ಬದುಕಿದೆ, ಹೋಗುದಿಲ್ಲ, ಮೇಲೆ ಹತ್ತುತ್ತಾ ಉಂಟು. ಎಂತದ ಅವಸ್ಥೆಯವರೇ, ಸ್ವಲ್ಪ ಇದ್ದದ್ದು ಪ್ರಾಣ ಹೋಗ್ಲಿಕ್ಕೆ. ಇಷ್ಟು ದೊಡ್ಡ 2 ಬಾವಿ ಒಳಗೆ ಪುಳುಕ ಜಾರಿದ ನನ್ನ ಪುಣ್ಯದ ಫಲವಾಗಿ ಒಂದು ಯಾರ ಬೈಹುಲ್ಲಿನ ಕಟ್ಟಲ್ಲಿ ಇಟ್ಟಿದ್ದು. ಹಾಗೆ ಹೀಗೆ ಬಿಗಿದಪ್ಪಿದೆ, ಮೇಲೆ ಬಂದೆ, ಬದುಕಿಕೊಂಡೆ. ಅವಸ್ಥೆ ಅದು ಬಾವಿ ಎಲ್ಲ ಪುಣ್ಯ, ಇದು ಮೂಗಿನ ಹೊಳ್ಳೆ. ಒಂದಾದ್ರೆ ಹೊಳ್ಳೆ, ಎರಡಾದ್ರೆ ಹೊಳ್ಳ. ಮೀಸೆ, ಒಳ್ಳರ ಮೀಸೆ. ಅಪ್ಪ ಅಂತ ಅವರ ಧೈರ್ಯದಿಂದ ಬದುಕಿದೆ ಅಲ್ಲ, ಅದು ಪುಣ್ಯ. ಈಗ ಹೋಗ್ಲಿ ಆದ್ರೆ ಆಗ್ಲಿಕ್ಕೆಲ್ಲ. ಒಳ್ಳೆಯರಾಜ್ಯ ಆಗಿದೆ, ಎಬ್ಬಿಸಬೇಕು ಅಂತ. ನಮ್ಮದು ಸ್ವರ ಕೇಳಿದ್ರೆ ಉಂಟಲ್ಲ, ಪಕ್ಕನೆ ಎದ್ದು ಕೂತ್ಕೊಳ್ತಾರೆ. ಒಮ್ಮೆ ಕರೆದ್ರೆ ಸಾಕು, ಅದೆಲ್ಲಿಂದ ಹೋದದ್ದು, ಎಲ್ಲಿಂದ ಆದ್ರೂ ಅದರದಾದಂತಹ ಸ್ವಾತಂತ್ರ್ಯ ಅದಕ್ಕುಂಟು. ನಾವು ಯಾಕೆ ತಡೆಯುವುದು? ಅಣ್ಣ ಅಣ್ಣ ಕುಂಬೂರ್ನಣ್ಣ, ಅಣ್ಣ ಅಣ್ಣ, ಕಿಲೋ ಕಿಲೋ ಅಣ್ಣ. ಸ್ವಲ್ಪ ನಿದ್ದೆ ಬಂದಿದೆ. ಇದು ಕೆಳವರೆಗೆ ಉಂಟಲ್ಲ, ಸುಪ್ರಭಾತ ಆಗದೆ ಎಚ್ಚರಿಕೆ ಆಗುದಿಲ್ಲ. ಇವರಿಗೆ ಸಾಗಿ ಒಂದು ನನ್ನ ಕಂಠದಿಂದ ಸುಪ್ರಭಾತ ಹೇಳಿದ್ರೆ ಪಟಕ್ಕ ಎದ್ದು ಕೂತ್ಕೊಳ್ತಾರೆ. ಈಗ ನೋಡಿ ಶುರು ಮಾಡಿದಲ್ಲ. ಏಳಯ್ಯ ಏಳು ಕುಂಭಕರ್ಣ ಬೆಳಗಾಯಿತೇಳು, ಏಳಯ್ಯ ಕುಂಭಕರ್ಣ ಬೆಳಗಾಯಿತೇಳು. ನಿನ್ನನ್ನ ಬಾಬಾ ಎಂದು ಕರೆತವನೆ ಬೆಳಗಾಯಿತೇಳು. ಕುಂಭಕರ್ಣ ಏಳಯ್ಯ ಏಳು, ರಾಮ ಸೇನೆಯು ಇಲ್ಲ. ಅದು ಒಳ್ಳೇದಾಗಿದೆ ಮಾತ್ರ.